ಒಂದು ಚಿಕ್ಕ ಹಳ್ಳಿಯಲ್ಲಿ ಸುಜನ್ ಭಗತ್ ಎಂಬ ಒಬ್ಬ ಸದಾಚಾರಿ, ಧಾರ್ಮಿಕ ಹಾಗೂ ದಯಾಳುವಂತ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಅಲ್ಪ ಸಂತೋಷದಲ್ಲೂ ಸಂತೃಪ್ತನಾಗಿದ್ದ. ದಿನವೂ ದೇವರನ್ನು ಪೂಜಿಸಿ ಸತ್ಯ ಮಾರ್ಗದಲ್ಲೇ ನಡೆದುಕೊಂಡು ಹೋಗುತ್ತಿದ್ದ. ಅವನಿಗೆ ಒಬ್ಬ ಮಗನಿದ್ದ, ರಾಮು. ನಾವು ಯಾವಾಗಲೂ ಸತ್ಯ, ಧರ್ಮ ಮತ್ತು ಪರಿಶ್ರಮದಿಂದ ಜೀವನ ನಡೆಸಬೇಕು. ಸುಳ್ಳು ಮತ್ತು ಅಹಂಕಾರದಿಂದ ಯಾರಿಗೂ ಒಳ್ಳೆಯದೂ ಆಗೋದಿಲ್ಲ. ಅಪ್ಪ, ನೀವು ತುಂಬಾ ಒಳ್ಳೆಯವರು. ಆದರೆ ಇಂದಿನ ಜಗತ್ತಿನಲ್ಲಿ ಸತ್ಯ ಹೇಳಿ ಯಾರಿಗೂ ಉಪಕಾರ ಆಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಮಗ, ಜನ ಏನಾದರೂ ಹೇಳಲಿ, ಆದರೆ ದೇವರು ಸತ್ಯವಂತರ ಜೊತೆಗಿರುತ್ತಾನೆ. ಅದು ನೆನಪಿಡು. ಸುಜನ ಭಗತ್ನ ಸತ್ಯಾಸತ್ಯತೆ ಎಲ್ಲರಿಗೂ ಮಾದರಿಯಾಯಿತು. ಹಳ್ಳಿಯ ಜನರು ಯಾವ ವಿಚಾರದಲ್ಲಾದರೂ ಅವನ ಸಲಹೆ ಕೇಳುತ್ತಿದ್ದರು. ಭಗತ್ ಅವರೇ, ನಮ್ಮ ಮಧ್ಯೆ ವಿವಾದ ಆಗಿದೆ, ನೀವು ತೀರ್ಪು ನೀಡಿ. ಸತ್ಯವನ್ನೇ ದೇವರು ನೋಡುತ್ತಾನೆ. ಸುಳ್ಳು ಹೇಳಿ ಗೆಲ್ಲುವುದಕ್ಕಿಂತ ಸತ್ಯ ಹೇಳಿ ಸೋಲೋದು ಶ್ರೇಷ್ಠ. ಅವನ ಮಾತುಗಳು ಎಲ್ಲರ ಮನದಲ್ಲೂ ಸತ್ಯದ ದೀಪ ಬೆಳಗಿಸಿದವು. ಕಾಲ ಕಲಿಯುತ್ತಾ ರಾಮು ದೊಡ್ಡವನಾದ. ಆದರೆ ಅವನು ತಂದೆಯಂತ ಧಾರ್ಮಿಕನಾಗ್ಲಿಲ್ಲ. ನಗರಕ್ಕೆ ಹೋಗಿ ಶಿಕ್ಷಣ ಪಡೆದು ಬಂದ ನಂತರ ಅವನಿಗೆ ಅಹಂಕಾರ ಬಂತು. ಅಬ್ಬಾ, ಇವತ್ತು ಕಾಲ ಬದಲಾಗಿದೆ. ನೀವು ಹಳೆ ರೀತಿಯ ನಂಬಿಕೆಗಳಲ್ಲಿ ಬದುಕುತ್ತಿದ್ದೀರಿ. ಹಣ, ಸ್ಥಾನ, ಅದೇ ಎಲ್ಲಕ್ಕಿಂತ ಮುಖ್ಯ. ಮಗ, ನಿನ್ನ ವಿದ್ಯೆ ನಿನ್ನ ಅಹಂಕಾರವನ್ನು ತೋರಿಸುತ್ತಿದೆ. ಆದರೆ ನೆನಪಿಟ್ಟುಕೋ, ಧರ್ಮ ಇಲ್ಲದೆ ಧನ ವ್ಯರ್ಥ. ಅದನ್ನು ಬಿಟ್ಟು ಬಿಡಿಯಪ್ಪ, ನಾನು ನನ್ನ ರೀತಿಯಲ್ಲಿ ಬದುಕುತ್ತೇನೆ. ಒಂದು ದಿನ ಹಳ್ಳಿಗೆ ದೊಡ್ಡ ದುರ್ಭಿಕ್ಷ ಬಂತು. ಜನರು ತಿನ್ನಲು ಆಹಾರವಿಲ್ಲದೆ ಹಸಿವಿನಿಂದ ನರಳಿದರು. ಸುಜನ ಭಗತ್ ತನ್ನ ಬಳಿ ಇರುವ ಧಾನ್ಯವನ್ನು ಬಡವರಿಗೆ ಹಂಚತೊಡಗಿದ. ನಮ್ಮಲ್ಲೇ ಏನೂ ಉಳಿದಿಲ್ಲ, ನೀನು ಎಲ್ಲವನ್ನೂ ಹಂಚಿಬಿಟ್ಟೆ. ದೇವರು ನಮ್ಮ ಹೊಟ್ಟೆ ಖಾಲಿ ಬಿಡೋದಿಲ್ಲ. ಬಡವನ ಹೊಟ್ಟೆ ತುಂಬಿಸಿದರೆ ದೇವರು ಖುಷಿ ಪಡುತ್ತಾನೆ. ರಾಮುಗೆ ಅನ್ನಿಸಿತು, ನಮ್ಮ ಮನೆ ಖಾಲಿಯಾಗ್ತಿದೆ, ಆದರೂ ಅಪ್ಪನ ಮುಖದಲ್ಲಿ ಭಯ, ಚಿಂತೆ ಏನೂ ಇಲ್ಲ. ಬದಲಿಗೆ ಸಂತೋಷ ಮತ್ತು ಭಕ್ತಿ ತುಂಬಿದೆ. ಈ ನಿಶ್ಶಬ್ದ ತ್ಯಾಗ ಮತ್ತು ಧರ್ಮಭಾವ ರಾಮುವಿನ ಹೃದಯವನ್ನು ಹಂಡಿಡಿತು. ಅಪ್ಪ, ನೀವು ನಮ್ಮ ಮನೆಯ ಕೊನೆಯ ಅನ್ನವನ್ನು ಕರವರಿಗೆ ಕೊಟ್ಟಿದ್ದೀರಾ? ನೀವು ಯೋಚನೆ ಇಲ್ಲದೆ ಹೀಗೆ ಮಾಡ್ತೀರಾ? ನೀವು ಹೆದರುವುದೇ ಇಲ್ಲವೇ? ರಾಮು, ನಮ್ಮ ಹೊಟ್ಟೆಗಿಂತ ಬಡವನ ಹೊಟ್ಟೆ ಮುಖ್ಯ. ದೇವರು ನೋಡುತ್ತಾನೆ, ನಾವು ಕೊಟ್ಟ ವರ್ತನೆ ಮರಳಿ ನಮಗೆ ಬರುವುದು. ಈ ಮಾತುಗಳು ಮತ್ತು ವರ್ತನೆ ರಾಮುವಿನ ಮನದಲ್ಲಿ ಬಿರುಗಾಳಿ ಎಬ್ಬಿಸಿದವು. ಅವನಿಗೆ ಸ್ಪಷ್ಟವಾಯಿತು, ತಂದೆಯ ನಂಬಿಕೆ, ಧರ್ಮ, ಸತ್ಯತೆ ಇವಗಿಂತ ದೊಡ್ಡ ಸಂಪತ್ತು ಇಲ್ಲ. ಅಪ್ಪ, ನಾನು ಈಗ ಅರ್ಥ ಮಾಡಿಕೊಂಡೆ. ನಾನು ಹಣವನ್ನು ದೊಡ್ಡದು ಅಂತ ಭಾವಿಸಿದ್ದೆ. ಆದರೆ ನೀವು ತೋರಿಸಿದ ದಾರಿ ನಿಜವಾದದ್ದು. ಕ್ಷಮಿಸಿ ಅಪ್ಪ, ನಾನು ತಪ್ಪಾಗಿದ್ದೆ.